ನಮಸ್ಕಾರ ಎಲ್ರಿಗೂ, ನಾನು ನಿಮ್ ಚಿಕ್ಕವರ್ಗ. ಸೊ ತುಂಬಾ ಜನ ಕೇಳ್ತಾ ಇದ್ರು ಕೆನಡಾದಲ್ಲಿ ಬಂದ್ಬಿಟ್ಟು, ಎಸ್ಪೆಷಲಿ ಬಂದ್ಬಿಟ್ಟು ಆ ಜಾಬ್ ಬ್ಯಾಂಕ್ ಅಲ್ಲಿ ಯಾವ ತರ ಜಾಬ್ ಅಪ್ಲೈ ಮಾಡೋದು ಅಂತೇಳಿ ತುಂಬಾ ಜನಕ್ಕೆ ಡೌಟ್ ಇದೆ. ಸೊ ನಮ್ಗೆ ಅಪ್ಲೈ ಮಾಡಕ್ ಬರ್ತಿಲ್ಲ, ಯಾವ ತರ ಅಪ್ಲೈ ಮಾಡೋದು ಅಟ್ಲೀಸ್ಟ್ ಒಂದ್ಸಲ ತೋರಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ನಾನು ರೆಕಾರ್ಡರ್ ಆನ್ ಮಾಡಿದೀನಿ, ಆ ಸ್ಕ್ರೀನ್ ರೆಕಾರ್ಡರ್. ಸೊ ನಿಮಗೆ ಲೈವ್ ಅಲ್ಲಿ ತೋರಿಸ್ತೀನಿ ಯಾವ ತರ ಅಪ್ಲೈ ಮಾಡೋದು. ಸೊ ನಿಮಗೆ ಯಾವ ತರ ಅಪ್ಲೈ ಮಾಡೋದು ಅಂತ ನೀಟಾಗಿ ನೋಡ್ಕೊಳ್ಳಿ. ಸೊ ಇದನ್ನ ಈ ರೆಫರೆನ್ಸ್, ನೀವು ವಿಡಿಯೋ ರೆಫರೆನ್ಸ್ ಇಡ್ಕೊಂಡು ನೀವು ಖಂಡಿತ ಅಪ್ಲೈ ಮಾಡೋದು. ಡೈಲಿ ನೀವು ಜಸ್ಟ್ 1 ಅವರ್ ನೀವು ಸ್ಪೆಂಡ್ ಮಾಡಿದ್ರೆ ಸಾಕು, ಅಟ್ಲೀಸ್ಟ್ 1 ಮಂತ್ 2 ಮಂತ್ಸ್ ನೀವು ಟ್ರೈ ಮಾಡಿ. ಏಕೆಂದ್ರೆ ತುಂಬಾ ಈಸಿ ಸಿಗುತ್ತೆ, ನಾನು ಹೇಳಲ್ಲ, ಸುಳ್ಳೆಲ್ಲ ಹೇಳಲ್ಲ, ತುಂಬಾ ಡಿಫಿಕಲ್ಟ್. ಆದ್ರೂ ಸಹ ಡೈಲಿ 1 ಅವರ್ ನೀವು ಸ್ಪೆಂಡ್ ಮಾಡಿ ಲಕ್ ಇತ್ತು ಅಂದ್ರೆ ಪಕ್ಕ ನೀವು 1 ರಿಂದ 1.5 ತಿಂಗಳು ಪಕ್ಕ ಯಾವ್ದಾದ್ರು ಒಂದು ಶಾರ್ಟ್ ಲಿಸ್ಟೆಡ್ ಆಗುತ್ತೆ, ನಿಮ್ ಇಂಟರ್ವ್ಯೂ ಕಾಲ್ ಬರುತ್ತೆ. ಸರಿನಾ, ಈ ಪ್ರೋಸೆಸ್ ಸ್ಟಾರ್ಟ್ ಮಾಡಿ. ಸೊ ಅದಕ್ಕಿಂತ ಮುಂಚೆ ಏನಂದ್ರೆ, ನೀವು ಒಂದು ಒಳ್ಳೆ ಸಿವಿ ಮತ್ತೆ ಕವರ್ ಲೆಟರ್ ರೆಡಿ ಮಾಡ್ಕೊಳ್ಳಿ. ಸೊ ಅದು ಮೇನ್, ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ಏನಂದ್ರೆ ಇಂಡಿಯಾ ಫಾರ್ಮೆಟ್, ಅವರು ಇಂಡಿಯಾ ಸಿವಿ ಫಾರ್ಮೆಟ್ ಅಕ್ಸೆಪ್ಟ್ ಮಾಡಲ್ಲ. ಸೊ ಕೆನಡಾ ಏನು ಸಿವಿ ಫಾರ್ಮೆಟ್ ಇದೆ ಅದು ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ, ಮತ್ತೆ ಕವರ್ ಲೆಟರ್. ಸೊ ಹಾಗಾಗಿ ಅದೆರಡು ಮೇನ್ ಫಸ್ಟ್ ರೆಡಿ ಮಾಡಿಟ್ಕೊಂಡು, ಸೊ ಅದಾದ್ಮೇಲೆ ನೀವು ಬಂದ್ಬಿಟ್ಟು ಈ ಜಾಬ್ ಬ್ಯಾಂಕ್ ಇದೆಯಲ್ಲ ಕೆನಡಾದು, ಸೊ ಅಲ್ಲಿಗೆ ಜಾಬ್ ಅಪ್ಲೈ ಮಾಡ್ಬೋದು. ಸರಿನಾ, ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕೊನೆವರೆಗೂ ನೋಡಿ, ಇಷ್ಟಾದ್ರೂ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಸರಿನಾ, ಸೊ ಫಸ್ಟ್ ಬಂದ್ಬಿಟ್ಟು ಗೂಗಲ್ ಅಲ್ಲಿ ಹೋಗಿ ಕೆನಡಾ ಜಾಬ್ ಬ್ಯಾಂಕ್ ಅಂತ ಟೈಪ್ ಮಾಡಿ. ಥೋಡಿ ನಾನು ಟೈಪ್ ಮಾಡಿದ್ದೀನಿ, ನೀವು ನೋಡ್ಬೋದು ಸ್ಕ್ರೀನ್ ಅಲ್ಲಿ. ಸೊ ಅದಾದ್ಮೇಲೆ ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಜಾಬ್ ಬ್ಯಾಂಕ್ ಅಂತ ಇದೆ, ಅದು ಕ್ಲಿಕ್ ಮಾಡಿ ಅಷ್ಟೇ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ, ಸೊ ನೆಕ್ಸ್ಟ್ ಒಂದು ಸ್ಕ್ರೀನ್ ಬರುತ್ತೆ, ವೈಟ್ ಮಾಡಿ. ಸೊ ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕೆಲವರೆಲ್ಲ ಬರೀ ಅಲ್ಲೂ ಜಾಬ್ ಬ್ಯಾಂಕ್ ಅಲ್ಲಿ ಅಪ್ಲೈ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಈ ತರ ಲೈವ್ ಅಲ್ಲಿ ತೋರಿಸಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಇವರ್ ಕೆರಿಯರ್ ಸ್ಟಾರ್ಟ್ಸ್ ಇಯರ್ ಅಂತ ಇದೆ ನೋಡಿ. ಜಾಬ್ ಎಷ್ಟು ಓಪನಿಂಗ್ಸ್ ಇದೆ ಅಂದ್ರೆ ನೋಡಿ, ಇಲ್ಲಿ ನೋಡಿ, 1,29,000 ಜಾಬ್ ಓಪನಿಂಗ್ಸ್, ಅಷ್ಟು ಪೋಸ್ಟ್ ಮಾಡಿದ್ದಾರೆ ಇದರಲ್ಲಿ. ಸೊ ಇದ್ರಲ್ಲಿ ನೀವ್ ಏನ್ ಮಾಡಿದ್ರಿ ಅಂದ್ರೆ, ಇಲ್ಲಿ ನೋಡಿ, ಸಾರ್ಟ್ ಬೈ ಬಂದ್ಬಿಟ್ಟು, ಸೊ ಲಾಸ್ಟ್ 30 ಡೇಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನೀವು ರೆಗ್ಯುಲರ್ ಆಗಿ ಇದ್ ಮಾಡೋದ್ ಬೇಡ, ಅದಕ್ಕೋಸ್ಕರ ಸೊ ಲಾಸ್ಟ್ 30 ಡೇಸ್ ಅಲ್ಲಿ ಏನೇನಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸಾಂಪಲ್, ಅವರೇ ಒಂದು ಕುಕ್ ಅಂತ ಕೊಟ್ಟಿದ್ರೆ, ಸರಿ ಕುಕ್ ನೇ ಟ್ರೈ ಮಾಡೋಣ ಫಸ್ಟ್ ನಾವು ಬಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ವೇರ್ ಅಂತ ಕೇಳ್ತಾ ಇದೆ, ಕೆನಡಾದಲ್ಲಿ ಇಲ್ಲಿ ಪರ್ಟಿಕ್ಯುಲರ್ ನಿಮಗೆ ಲೊಕೇಶನ್ ಬೇಕು ಅಂದ್ರೆ, ನೋಡಿ ಇಲ್ಲಿ ಲೊಕೇಶನ್ ಬೇಕು ಅಂದ್ರೆ, ಇಲ್ಲಾಂದ್ರೆ ಕೆನಡಾ ಅಂತ ಆಲ್ ಲೊಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದೇ ಬೆಟರು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸರ್ಚ್ ಆಪ್ಷನ್ ಇಂದ ಸರ್ಚ್ ಕ್ಲಿಕ್ ಮಾಡಿ. ಸರಿನಾ, ಸೊ ಸರ್ಚ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ ನಿಮಗೆ. ಸೊ ನೋಡಿ, ಇದ್ರಲ್ಲಿ ಬಂದ್ಬಿಟ್ಟು ಎಷ್ಟು ಆಪ್ಷನ್ಸ್ ಇದೆ, ಸೊ ಅದೆಲ್ಲ ಬರುತ್ತೆ ನಿಮಗೆ. ಸೊ ಎರಡು ಆಪ್ಷನ್ ಬಂದಿದೆ ನನಗೆ, ಒಂದು ನಿಮಿಷ. ಸೊ ಇಲ್ಲಿ ನಾನು ಫಸ್ಟ್ ಒಂದೇ ಒಂದು ಯಾವುದೋ ಕ್ಯಾಟಗರಿ ಸೆಲೆಕ್ಟ್ ಆಯ್ತು, ಹಂಗಾಗಿ ತುಂಬಾ ಜಾಬ್ಸ್ ಕಮ್ಮಿ ಬಂತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ರೆಡ್ ಅಲ್ಲಿ 8,410 ವೇಕೆನ್ಸೀಸ್ ಇದೆ ಕುಕ್ ಅಲ್ಲಿ. ಅದ್ರಲ್ಲಿ ಬಂದ್ಬಿಟ್ಟು ನೀವು ಡೇಟ್ ನೋಡ್ಬೇಕು ಎಸ್ಪೆಷಲಿ. ಸೊ ಬಂದಿದ್ದಕ್ಕೆಲ್ಲ ಅಪ್ಲೈ ಮಾಡ್ಬಿಡಿ, ಯಾಕೆಂದ್ರೆ ಸೊ ಲಾಸ್ಟ್ ನಾನು ಈಗ 30 ಡೇಸ್ ಸೆಲೆಕ್ಟ್ ಮಾಡಿದ್ದೀನಿ, ನೀವು ಬಂದ್ಬಿಟ್ಟು ಲಾಸ್ಟ್ 10 ಡೇಸ್ 15 ಡೇಸ್ ಮಾತ್ರ ನೀವು ಡೇಟ್ ನೋಡ್ಕೊಂಡು ಅಪ್ಲೈ ಮಾಡಿ. ಸರಿನಾ, ಸೊ ಬಂದ್ಬಿಟ್ಟು ನಾನು ಫಸ್ಟ್ ಒಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಕುಕ್ ನ್ಯೂ ಅಂತ ಇದೆ, ಲಾಸ್ಟ್ ಜುಲೈ 31st ಅಂದ್ರೆ ಈಗ ಒಂದು 5-6 ಡೇಸ್ ಹಿಂದೆ ಇದೆ. ಸೊ ಅದಕ್ಕೆ ನೀವು ಕ್ಲಿಕ್ ಮಾಡಿ ಯಾವ ತರ ಅಪ್ಲೈ ಮಾಡೋ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ನೀವು ಅದು ಕ್ಲಿಕ್ ಮಾಡಿದ ತಕ್ಷಣ ಏನ್ ಆಪ್ಷನ್ ಬರುತ್ತೆ ಅಂದ್ರೆ, ಎಲ್ಲ ನೀವು ಕ್ಲೀನ್ ಆಗಿ ಓದ್ಕೊಬೇಕು, ಸುಮ್ಮನೆ ರ್ಯಾಂಡಮ್ ನೀವು ಅಪ್ಲೈ ಮಾಡ್ಬೇಡಿ. ಸೊ ಇದು ಬಂದ್ಬಿಟ್ಟು ನೋಡಿ, ನ್ಯೂಯಾರ್ಕ್ ಅಲ್ಲಿ ಇದೆ, ಸ್ಟಾರ್ಟ್ ಆಸ್ ಸೂನ್ ಆಸ್ ಪಾಸಿಬಲ್ ಸ್ಟಾರ್ಟ್ ಮಾಡಿ. 2 ವೇಕೆನ್ಸಿ ಮಾತ್ರ ಇದೆ ಇದರಲ್ಲಿ, ಸರಿ. ಫುಲ್ ಟೈಮ್ ಎಂಪ್ಲಾಯ್ಮೆಂಟ್ ಇದೆ. ಸೊ ನೋಡಿ, ಬ್ಯಾಗ್ ಅದ ಕೋಡ್ ಇರುತ್ತಲ್ವಾ, ನಿಮ್ದು ಡೆಸಿಗ್ನೇಷನ್ ಕೋಡ್ ಇರ್ತಾರೆ, ಜಾಬ್ ಕೋಡ್ ಬಂದ್ಬಿಟ್ಟು ನೋಡಿ 2547756 ಇದೆ. ಸೊ ಅದಾದ್ಮೇಲೆ ಏನೇನ್ ಬೇಕು ನಿಮಗೆ ಅದೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಇಂಗ್ಲಿಷ್ ಬೇಕು, ಮತ್ತೆ ಎಜುಕೇಶನ್ ನೋಡಿ, ಬರೀ ಜಸ್ಟ್ ಸೆಕೆಂಡ್ರಿ ಹೈ ಸ್ಕೂಲ್ ಇದೆ ನಿಮಗೆ ಸಾಕಿಲ್ಲ, ಗ್ರಾಜುಯೇಷನ್ ಇದ್ರೆ ಸಾಕಾಗುತ್ತೆ ನಿಮಗೆ. ಇಲ್ಲ ಎಕ್ಸ್ಪೀರಿಯನ್ಸ್ ನೋಡಿ, 1 to less than 2 years, ಮಿನಿಮಮ್ 1 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ರೆ ಸಾಕು. ಸೊ ವಿಲ್ಲಿಂಗ್ ಟು ರಿಲೋಕೇಟ್, ನೀವು ರೆಡಿ ಇರಬೇಕು ನೀವು ಬರ್ಲಿಕ್ಕೆ ಕುಕ್ಕು. ಸರಿನಾ, ಟಾಸ್ಕ್ ಬಂದ್ಬಿಟ್ಟು, ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಟಾಸ್ಕ್ ಅಲ್ಲಿ ಬಂದ್ಬಿಟ್ಟು ಏನಂದ್ರೆ, ಪ್ರಿಪೇರ್ ಅಂಡ್ ಕುಕ್ ಕಂಪ್ಲೀಟ್ ಮೀಲ್ಸ್ ಅಂಡ್ ಇಂಡಿವಿಜುವಲ್ ಡಿಶಸ್ ಅಂಡ್ ಫುಡ್ಡರ್ಸ್ ಅಂದ್ರೆ. ಸೊ ಇದೆಲ್ಲ ನೀವು ಕ್ಲೀನ್ ಆಗಿ ಓದ್ಕೊಳ್ಳಿ, ನಿಮಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ನೋಡಿ. ಇನ್ಸ್ಪೆಕ್ಟ್ ಕಿಚನ್ ಅಂಡ್ ಫುಡ್ ಸರ್ವಿಸ್ ಏರಿಯಾಸ್, ಅದೆಲ್ಲ ನೀವು ಚೆಕ್ ಮಾಡ್ಕೋಬೇಕಾದ್ರೆ, ಕಿಚನ್ ನೋಡಿ, ಕ್ಲೀನ್ ಕಿಚನ್ ಅಂಡ್ ವರ್ಕ್ ಏರಿಯಾ, ರಿಕ್ರೂಟ್ ಐರನ್ ಸ್ಟಾಫ್, ಮ್ಯಾನೇಜ್ ಕಿಚನ್ ಆಪರೇಷನ್. ಸೊ ಇದೆಲ್ಲ ಬಂದ್ಬಿಟ್ಟು ನೀವು ಟೇಕ್ ಕೇರ್ ಮಾಡ್ಬೇಕು, ಅದೆಲ್ಲ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ನೋಡ್ಕೊಳ್ಳಿ. ಸರಿನಾ, ಸೊ ಇದು ಬಂದ್ಬಿಟ್ಟು ನೋಡಿ, ಇದ್ರಲ್ಲಿ ಬಂದ್ಬಿಟ್ಟು ಹೂ ಕ್ಯಾನ್ ಅಪ್ಲೈ ಟು ದಿಸ್ ಜಾಬ್, ಇದು ಮೇನ್ ರೋಲ್ ನಿಮಗೆ. ಯಾಕೆಂದ್ರೆ ಇದು ನೀವು ಚೆಕ್ ಮಾಡಿದ್ರೆ ಅಪ್ಲೈ ಮಾಡಕ್ ಹೋಗ್ಬಿಡಿ, ಕೆಲವು ಬಂದ್ಬಿಟ್ಟು ಲೋಕಲ್ ಹೈರ್ ಇರುತ್ತೆ. ಸೊ ಅದು ನೀವು ಅಪ್ಲೈ ಮಾಡಿದ್ರೆ ವೇಸ್ಟ್ ಆಗೋಗುತ್ತೆ, ಹಂಗಾಗಿ ನೀವು ಇದನ್ನ ಅಪ್ಲೈ ಮಾಡ್ಬೇಕು. ಇದ್ರಲ್ಲಿ ನೋಡಿ ಮೆನ್ಷನ್ ಮಾಡಿದ್ರೆ ಹೂ ಕ್ಯಾನ್ ಅಪ್ಲೈ ಟು ಜಾಬ್ ಅಂದ್ರೆ, ದ ಎಂಪ್ಲಾಯರ್ ಅಕ್ಸೆಪ್ಟ್ ಅಪ್ಲಿಕೇಶನ್ ಫಾರ್ಮ್, ಕೆಳಗಿಂದ ಕೆನಡಿಯನ್ ಸಿಟಿಸನ್ ಅಂಡ್ ಪರ್ಮನೆಂಟ್ ಆರ್ ಟೆಂಪ್ರರಿ ರೆಸಿಡೆನ್ಸ್ ಆಫ್ ಕೆನಡಾ. ಕೆನಡಾದಲ್ಲಿ ಯಾರಾದ್ರೂ ಪರ್ಮನೆಂಟ್ ರೆಸಿಡೆನ್ಸಿ ಟೆಂಪ್ರರಿ ವರ್ಕ್ ಮಾಡಿದ್ರೆ ಅಪ್ಲೈ ಮಾಡ್ಬೋದು. ಅದರ್ ಕ್ಯಾಂಡಿಡೇಟ್ಸ್ ವಿತ್ ಆರ್ ವಿತೌಟ್ ವ್ಯಾಲಿಡ್ ಕೆನಡಿಯನ್ ವರ್ಕ್ ಪರ್ಮಿಟ್, ಇದು ನೀವು ಹೊರಗಡೆಯಿಂದ ಅಪ್ಲೈ ಮಾಡ್ಬೋದು. ಸರಿನಾ, ಸೊ ಕೆಲವು ಕಡೆ ನಿಮ್ಗೆ ಏನ್, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ ಹೊರಗಡೆ ಇರೋದು ಹೆಂಗಿರುತ್ತೆ ಅಂತೇಳಿ. ಇದು ಬಂದ್ಬಿಟ್ಟು ನೀವು ಹೊರಗಡೆ ಇರಲಿಲ್ಲ, ಅದರ ಕ್ಯಾಂಡಿಡೇಟ್ಸ್ ಯಾರು ಸಹ
ಅದಾದ್ಮೇಲೆ ನೋಡಿ ನಿಮ್ಗೆ ಯಾವ ಥರ ಅಪ್ಲೈ ಮಾಡೋದು ಅಂದರೆ ಬೈ ಇಮೇಲ್. ಇದು ತುಂಬಾ ಈಸಿ ನಿಮಗೆ. ಕೆಲವೊಂದು ಏನಂದ್ರೆ ವೆಬ್ಸೈಟ್ ಇರುತ್ತೆ ಅದೆಲ್ಲ ತುಂಬಾ ಕಷ್ಟ ನಿಮಗೆ. ಅದನ್ನ ಲಾಗಿನ್ ಮಾಡಿ ನಿಮ್ದೆಲ್ಲ ಡೀಟೇಲ್ಸ್ ಎಲ್ಲ ಹಾಕಿ ನೀವು ಹಾಕೋದು ತುಂಬಾ ಲೇಟ್ ಆಗುತ್ತೆ. ಜಸ್ಟ್ ನೋಡಿ ಬೈ ಇಮೇಲ್, ಬೈ ಇಮೇಲ್ ಅಂತ ಕೊಟ್ಟಿದ್ದಾರೆ. ಸೊ ಜಸ್ಟ್ ನೀವು ಇಮೇಲ್ ಐ ಡಿ ತಗೊಳೋದು, ಜಸ್ಟ್ ನೀವು ಇಮೇಲ್ ನಿಮ್ದು ಏನಿದೆ ಜಿಮೇಲ್ ಅಲ್ಲಿ ಹೋಗಿ ಕಂಪೋಸ್ ಇಮೇಲ್ ಟೈಪ್ ಮಾಡಿಬಿಟ್ಟು, ಸೊ ನಾನು ಈ ತರ ಪೊಸಿಷನ್ ಇದೆ, 1 ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ನಾನು ಜಾಬ್ ಹುಡುಕ್ತಾ ಇದ್ದೀನಿ ಅಂತೇಳಿ, ಸೊ ಅಂತೇಳಿ ನೀವು ಎಲ್ಲ ಅದನ್ನ ಮೆನ್ಷನ್ ಮಾಡಿಬಿಟ್ಟು ನಿಮ್ದು ಕವರ್ ಲೆಟರ್ ಮತ್ತೆ ಸಿವಿನ, ಸೊ ಅದನ್ನ ಅಪ್ಲೋಡ್ ಮಾಡಿದ್ರೆ ತುಂಬಾ ಇಷ್ಟೇ, 1 ನಿಮಿಷದಲ್ಲಿ ಇದು ಕೆಲಸ ಮುಗಿಯುತ್ತೆ ನಿಮಗೆ. ಸೊ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ನಿಮ್ದು ಮ್ಯಾಚಿಂಗ್ ಆಗಲಿಲ್ಲ ಅಂದ್ರೆ ನಿಮ್ದು ಅದು ಅವ್ರು ಏನೇನು ಕೇಳಿದ್ರೆ ಅದಕ್ಕೆ ಮ್ಯಾಚ್ ಆಗೋ ತರಕ್ಕೆ ಸ್ವಲ್ಪ ಆಲ್ಟರ್ನೇಟ್ ಮಾಡಿ ನೀವು ಸಬ್ಮಿಟ್ ಮಾಡಬಹುದು, ಸರಿನಾ? ಸೊ ಇದಾದ್ಮೇಲೆ ನಿಮಗೆ ಇನ್ನೊಂದು ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಇದೇ ಪೊಸಿಷನ್ ಗೆ ನಿಮಗೆ ಇನ್ನೊಂದು, ಸೊ ಇದು ಬಂದ್ಬಿಟ್ಟು ಹೊರಗಡೆಯಿಂದಲೂ ಅಪ್ಲೈ ಮಾಡಬಹುದು, ಒಳಗಿದ್ದರೂ ಅಪ್ಲೈ ಮಾಡಬಹುದು, ಎರಡು ಅಪ್ಲೈ ಮಾಡಬಹುದು. ಸೊ ಇನ್ನೊಂದು ಏ ತರ ಆಪ್ಷನ್ ಇರುತ್ತೆ ಅಂದ್ರೆ, ಸೊ ತೋರಿಸ್ತೀನಿ ಬನ್ನಿ. ಸೊ ನೆಕ್ಸ್ಟ್ ಇದು ಟಾಯ್ಕೋ ಎಕ್ಸ್ಪ್ರೆಸ್ ಅಂತ ಇದೆ, ಇದು ಕುಕಿಂಗ್ಗೆ ಓಪನಿಂಗ್ಸ್ ಇದೆ. ಸೊ ಇದು ಬಂದ್ಬಿಟ್ಟು, ಸೊ ನೋಡೋಣ ಬನ್ನಿ. ಸೊ ಇದು ಅಷ್ಟೇ ನೋಡಿ, ಎರಡು ವೇಕೆನ್ಸಿ ಇದೆ ಕೆಳಗಿಂದ ನೋಡ್ಕೊಂಡು. ಜಾಬ್ ಬ್ಯಾಂಕ್ ನಂಬರ್ ಕೊಟ್ಟಿದ್ದಾರೆ. ಇಂಗ್ಲಿಷ್, ಸೆಕೆಂಡ್ರಿ ಹೈಸ್ಕೂಲ್ ಇದ್ರೆ ಸಾಕು, ಪ್ಲಸ್ ಟೂ ಇದ್ರೆ ಸಾಕು, ಲೆಸ್ ದ್ಯಾನ್ 1 ಇಯರ್ ಎಕ್ಸ್ಪೀರಿಯನ್ಸ್ ಸಾಕು. ಸೊ ಮತ್ತೆ ಪ್ರಿಪರೇಷನ್ ಅಂಡ್ ಕುಕ್, ಸೇಮ್ ಅದೇ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ ನಿಮಗೀಗ ಎಂಪ್ಲಾಯ್ಮೆಂಟ್, ಹೂ ಕೇನ್ ಅಪ್ಲೈ ದಿಸ್ ಜಾಬ್, ಇದು ಮೇನ್ ನಿಮಗೆ ನೋಡ್ಬೇಕಾಗಿರೋದು ನೋಡಿ, ಯಾರ ಜಾಬ್ ಅಪ್ಲೈ ಮಾಡ್ಬೋದು ಇದನ್ನ ಅಂತ, ಸರಿನಾ? ಹೂ ಆರ್ ಕೆನಡಿಯನ್ ಸಿಟಿಜನ್ ಆರ್ ಪರ್ಮನೆಂಟ್ ಆರ್ ಟೆಂಪರರಿ ರೆಸಿಡೆನ್ಸ್ ಆಫ್ ಕೇರಳ. ಸೊ ಅದ್ರಲ್ಲಿ ಯಾರ್ಯಾರಲ್ಲಿ ಅವರು ಪರ್ಮನೆಂಟ್ ರೆಸಿಡೆನ್ಸಿ, ಇಲ್ಲ ಅಲ್ಲಿ ಯಾರು ವರ್ಕ್ ಮಾಡ್ತಾ ಇರ್ತಾರೆ ಲೋಕಲ್. ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು, ಯು ಹ್ಯಾವ್ ಎ ವ್ಯಾಲಿಡ್ ಕೆನಡಿಯನ್ ವರ್ಕ್ ಪರ್ಮಿಟ್, ಅಂದ್ರೆ ನಿಮ್ದು ವ್ಯಾಲಿಡ್ ಕೆನಡಿಯನ್ ವರ್ಕ್ ಪರ್ಮಿಟ್ ಇದ್ರೆ ಮಾತ್ರ ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ನೀವು ಹೊರಗಿರೋರು ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಥರ್ಡ್ ಲೈನ್ ಬಂದ್ಬಿಟ್ಟು ಕೊಟ್ಟಿದ್ದಾರೆ ನೋಡಿ, ಇಫ್ ಯು ಆರ್ ನಾಟ್ ಅಥರೈಸ್ ಟು ವರ್ಕ್ ಇನ್ ಕೆನಡಾ ಡು ನಾಟ್ ಅಪ್ಲೈ. ಸೊ ಅವರೇ ನಿಮಗೆ ಪಕ್ಕ ಹೇಳಿದ್ದಾರೆ. ಸೊ ಹಂಗಾಗಿ ನೀವು ಇದನ್ನ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ನೀವು ಏನು ನೋಡಿದ್ರೆ ಡೈರೆಕ್ಟ್ ಆಗಿ ನೀವೇನು ಓದ್ದಾರೆ ನೀವು ಅಪ್ಲೈ ಮಾಡಿದ್ರೆ, ಸೊ ನಿಮ್ ಟೈಮ್ ವೇಸ್ಟ್, ಅವ್ರ ಟೈಮ್ ವೇಸ್ಟ್, ಅವ್ರೇನೇನು ಡಿಸ್ಕಾರ್ಡ್ ಮಾಡ್ತಾರೆ ಅವ್ರದೇನು ತಲೆಬಿಸಿಲ್ಲ, ಬಟ್ ನಿಮ್ ಟೈಮ್ ಇದೆಯಲ್ಲ ಅದು ತುಂಬಾ ವೇಸ್ಟ್ ಆಗುತ್ತೆ. ಹಂಗಾಗಿ ಇದೆಲ್ಲ ಕೇರ್ಫುಲ್ ಆಗಿ ನೋಡ್ಕೊಂಡು ನೀವು ಅಪ್ಲೈ ಮಾಡಿ, ಸರಿನಾ? ಇಲ್ಲಾಂದ್ರೆ ಎಲ್ಲದಕ್ಕೂ ನೀವು ಅಪ್ಲೈ ಮಾಡಿ ಈಗ ಹಾಕೋಬಿಡಿ. ಶೋ ಟು ಅಪ್ಲೈ ಇದ್ರೆ ಅದ್ರಲ್ಲೂ ಯಾವ ತರ ಕೊಟ್ಟಿದ್ದಾರೆ ಅಂತೇಳಿ, ಸೊ ಅದು ಸಹ ಇಮೇಲ್ ಐಡಿನೇ ಕೊಟ್ಟಿದ್ದಾರೆ. ಸೊ ಜಾಬ್ ಬ್ಯಾಂಕ್ ಅಲ್ಲಿ ಆಲ್ಮೋಸ್ಟ್ ಇಮೇಲ್ ಐಡಿನೇ ಇರುತ್ತೆ, ಹಂಗಾಗಿ ತಲೆಬಿಸಿ ಇರಲ್ಲ ನಿಮಗೆ, ಸರಿನಾ? ಸೊ ನಿಮ್ಗೆ ಇನ್ನೊಂದು ಪೊಸಿಷನ್ ಯಾವ್ದಾದ್ರು ಒಂದು ತೋರಿಸ್ತೀನಿ ನಿಮಗೆ, ಸರಿನಾ? ಸೊ ಕೆಲವರು ನೀವು ಕುಕ್ ಮಾತ್ರ ತೋರಿಸಿದ್ರೆ ಬೇರೆ ಯಾವುದೋ ತೋರಿಸಿಲ್ಲ ಅಂತೀರಾ. ಸೊ ನಾವು ಎಲ್ಲ ಪೊಸಿಷನ್ ತೋರ್ಸಕ್ ಹೋದ್ರೆ ಏನಾಗುತ್ತೆ ಅಂದ್ರೆ, ವಿಡಿಯೋ ಲೆಂತ್ ಆಗುತ್ತೆ, ಯಾರು ನೋಡಲ್ಲ, ಆಮೇಲೆ ಹಂಗೆ ನೀವು ಸ್ಕಿಪ್ ಸ್ಕಿಪ್ ಮಾಡಿ ಹೋಗ್ತೀರ, ಆಮೇಲೆ ಏನು ಅರ್ಥ ಆಗಲ್ಲ ನಿಮಗೆ. ಹಂಗಾಗಿ ಒಂದು ಎರಡು ಒಂದು ತೋರಿಸಿದೀನಿ, ಇನ್ನೊಂದು ಪೊಸಿಷನ್ ಮಾತ್ರ ನಾನು ತೋರಿಸ್ತೀನಿ, ಸರಿನಾ? ನೆಕ್ಸ್ಟ್ ಇನ್ನೊಂದು ಪೊಸಿಷನ್ ಏನಂದ್ರೆ, ನೀವೇ ಓಕೆ ನರ್ಸಸ್ ಹೇಳ್ತೀನಿ, ಓಕೆನಾ? ನರ್ಸಸ್ ಹಾಕೋಣ, ಅದು ತುಂಬಾ ಓಪನಿಂಗ್ಸ್ ಇರುತ್ತೆ. ಅಂದ್ರೆ ವೇರ್ ಹೌಸ್ ವರ್ಕರ್ಸ್ ಅಂತ ಹಾಕ್ತೀನಿ, ಏನಾದ್ರು ಲೋ ಕ್ಯಾಟಗರಿ ವೇರ್ ಹೌಸ್ ವರ್ಕರ್. ಓಕೆ, ಕೆನಡಾ ಆಲ್ ಕೆನಡಾ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದರಲ್ಲಿ ನೋಡೋಣ ಎಷ್ಟು ಜಾಬ್ಸ್ ಇದೆ ಅಂತೇಳಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ತುಂಬಾ ಕಮ್ಮಿ ಇದೆ, ಅಂದ್ರೆ 311, ಅದೇನು ಕಮ್ಮಿ ಇಲ್ಲ ವೇಕೆನ್ಸಿ, 311 ವೇಕೆನ್ಸೀಸ್ ಇದೆ. ಸೊ ಇದ್ರಲ್ಲ ಬಂದ್ಬಿಟ್ಟು ಬನ್ನಿ, ರೀಸೆಂಟ್ ಆಗಿ ಯಾವ್ದಿದೆ ಅಂದ್ರೆ 12 ಜೂನ್, ಜುಲೈ 17, ಜುಲೈ 19. ರೀಸೆಂಟ್ ಯಾವ್ದಂದ್ರೆ ಆಗಸ್ಟ್ 1. ಇಲ್ಲೋ ಇಲ್ಲಿದೆ ನೋಡಿ, ವೇರ್ ಹೌಸ್ ವರ್ಕರ್ ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಅಂತ ಇದೆ. ಸೊ ಅದನ್ನ ಕ್ಲಿಕ್ ಮಾಡೋಣ. ಸೊ ಏನಿದೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಈಗ. ಸೊ ಇದ್ರಲ್ಲಿ ಬಂದ್ಬಿಟ್ಟು, ಸೊ ಇದ್ರಲ್ಲೂ ಅಷ್ಟೇ, ನೀವೆಲ್ಲ ಚೆಕ್ ಮಾಡಬೇಕು. ಸೊ ವೇರ್ ಹೌಸ್ ವರ್ಕರ್ ಅಂತ ಇದೆ. ಸೊ ಅವರು ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಮಾಡಬೇಕು. ಬಂದ್ಬಿಟ್ಟು ಅದು ಒಂಟೋರಿಯೋದಲ್ಲಿ ಲೊಕೇಶನ್. ಸೊ ಸ್ಯಾಲ್ರಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಪರ್ ವೀಕ್ ಅಂತ ಕೊಟ್ಟಿದೆ, 170 ಕಮಿಷನ್ ಪರ್ ಲೋಡ್, 35 to 40 ಅವರ್ಸ್ ಪರ್ ವೀಕ್ ಅಂತ ಇರುತ್ತೆ ನಿಮಗೆ ಸ್ಯಾಲ್ರಿ ಬಂದ್ಬಿಟ್ಟು. ಮಿನಿಮಮ್ ವೇಜ್ ಆಸ್ ಗ್ರಾಂಟೆಡ್ ಅಂತ ಎಲ್ಲ ಮೆನ್ಷನ್ ಮಾಡಿದ್ದಾರೆ ನೋಡಿ. ಪರ್ಮನೆಂಟ್ ಎಂಪ್ಲಾಯ್ ಫುಲ್ ಟೈಮ್, 20 ವೇಕೆನ್ಸಿ ಇದೆ ನೋಡಿ, 20 ವೇಕೆನ್ಸಿ ಇದೆ. ಸೊ ಬೆನಿಫಿಟ್ಸ್ ಬಂದ್ಬಿಟ್ಟು ಇದರಲ್ಲೇ ಮೆನ್ಷನ್ ಮಾಡಿದೆ ನೋಡಿ, ಫೈನಾನ್ಷಿಯಲ್ ಬೆನಿಫಿಟ್ ಇದೆ ನಿಮಗೆ, ನೆಕ್ಸ್ಟ್ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಅಂಡ್ ಅದರ್ ಬೆನಿಫಿಟ್ಸ್ ಎಲ್ಲ ಆಸ್ ಪರ್ ಎಲ್ಲ ಇರುತ್ತೆ ನಿಮಗೆ. ಶಿಫ್ಟ್ ಕೂಡ ಮೆನ್ಷನ್ ಮಾಡಿದೆ, ಡೇ ಅಂಡ್ ಮಾರ್ನಿಂಗ್ ಎರಡು ಇರುತ್ತೆ ನಿಮಗೆ, ಜನರಲ್ ಶಿಫ್ಟ್ ಇಲ್ಲ ಮಾರ್ನಿಂಗ್ ಶಿಫ್ಟ್ ಆತ ಇರುತ್ತೆ. ಸೊ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲಿಷ್ ಇಲ್ಲ ಫ್ರೆಂಚ್ ಎರಡು ಗೊತ್ತಿರಬೇಕು, ಯಾವ್ದಾದ್ರು ಒಂದಿರಬೇಕು, ಆರ್ ಇಂಗ್ಲಿಷ್ ಆರ್ ಫ್ರೆಂಚ್ ಅಂತ ಇದೆ, ಸರಿನಾ? ಸೊ ಎಜುಕೇಶನ್ ಬಂದ್ರೆ ನೋ ಡಿಗ್ರಿ ಸರ್ಟಿಫಿಕೇಟ್ ಆರ್ ಡಿಪ್ಲೊಮೊ, ಅದ್ರಲ್ಲಿ ಯಾವ್ದಾದ್ರು ಒಂದು ಇದ್ರೆ ಸಾಕು, ಎಕ್ಸ್ಪೀರಿಯನ್ಸ್ ಎಲ್ಲ ಅವಶ್ಯಕತೆನೇ ಇಲ್ಲ. ಸೊ ನಿಮ್ಗೆ ಅವರೇ ಟ್ರೈನ್ ಮಾಡ್ತಾರೆ. ಸೊ ವರ್ಕ್ ಸೆಟ್ಟಿಂಗ್ ಬಂದ್ಬಿಟ್ಟು ವೇರ್ ಹೌಸ್ ಅಲ್ಲಿ ನಿಮ್ಗೆ ವರ್ಕ್, ಟಾಸ್ಕ್ ಬಂದ್ಬಿಟ್ಟು ನೋಡಿ, ಟಾಸ್ಕ್ ಏನೇನಂದ್ರೆ, ಸೊ ಬಿಲ್ಡ್ ಪ್ಯಾಲೆಟ್ಸ್, ಲೋಡ್ ಅನ್ಲೋಡ್ ಅಂಡ್ ಮೂವ್ ಪ್ರಾಡಕ್ಟ್ಸ್ ಅಂಡ್ ಮೆಟೀರಿಯಲ್ಸ್ ಬೈ ಹ್ಯಾಂಡ್ ಆರ್ ವಿತ್ ಬೇಸಿಕ್ ಮೆಟೀರಿಯಲ್ ಹ್ಯಾಂಡ್ಲಿಂಗ್ ಇಕ್ವಿಪ್ಮೆಂಟ್ ಸಾರ್ಟ್, ಕ್ರಿಯೇಟ್ ಅಂಡ್ ಸ್ಟಾಕ್ ಗೂಡ್ಸ್, ಅಂದ್ರೆ ಅವ್ರ ಮಿಷಿನ್ಸ್ ಇರುತ್ತೆ, ಇಲ್ಲಾಂದ್ರೆ ಬೈ ಹ್ಯಾಂಡ್ ಅಲ್ಲಿ ನೀವು ಅದನ್ನ ಲೋಡ್ ಅನ್ಲೋಡ್ ಎಲ್ಲ ಮಾಡ್ಬೇಕಾಗತ್ತೆ, ಮೆಟೀರಿಯಲ್ಸ್ ಎಲ್ಲ ಪ್ಯಾಕಿಂಗ್ ಅದೆಲ್ಲ ಇರುತ್ತೆ, ವೇರ್ ಹೌಸ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಇದು ಎಕ್ಸ್ಪೀರಿಯನ್ಸ್ ಎಲ್ಲ ಅವಶ್ಯಕತೆನೇ ಇಲ್ಲ, ಸರಿನಾ?
ಸೊ ಇದರಲ್ಲಿ ಬಂದ್ಬಿಟ್ಟು ಸೆಕ್ಯೂರಿಟಿ ಸೇಫ್ಟಿ ಏನ್ ಚೆಕ್ ಮಾಡ್ತಾನೆ, ಕ್ರಿಮಿನಲ್ ರೆಕಾರ್ಡ್ ಚೆಕ್ ಪಿಸಿಸಿ ಒಂದು ಚೆಕ್ ಮಾಡ್ತಾರೆ ನಿಮ್ದು. ನೆಕ್ಸ್ಟ್ ಟ್ರಾನ್ಸ್ಪೋರ್ಟೇಷನ್, ಆ ಟ್ರಾವೆಲ್ ಇನ್ಫಾರ್ಮೇಶನ್ ಏನಂದ್ರೆ ಓನ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಮೇ ಬಿ ಇದು ಲೋಕಲ್ ಅಂತ ಅನ್ಸುತ್ತೆ, ಕೊನೆಗೆ ನೋಡೋಣ ಬನ್ನಿ. ನೆಕ್ಸ್ಟ್ ವೆಯ್ಟ್ ಹ್ಯಾಂಡ್ಲಿಂಗ್, 45 ಕಿಲೋ 100 LBS ನಿಮ್ಗೆ ತೂಕ ಎತ್ತಿ ಆಡ್ಸೋ ತರ ಇರುತ್ತೆ, ಅಂದ್ರೆ ಅದೆಲ್ಲ ಎತ್ತಿ ನೀವು ಸಾಮಾನ್ಯ ಎಲ್ಲ ಲೋಡು ಅನ್ಲೋಡಿಂಗ್ ಎಲ್ಲ ಇರುತ್ತೆ ನಿಮಗೆ, ಸರಿನಾ. ಸೊ ಬೆನಿಫಿಟ್ ಬಂದ್ಬಿಟ್ಟು ಫೈನಾನ್ಷಿಯಲ್ ಬೆನಿಫಿಟ್ಸ್, ಬೋನಸ್, ಫೀಸ್, ನೆಮ್ಮದಿಯಾಗಿ ವರ್ಕ್ ಮಾಡೋ ತರ ಪ್ಲೇಸಸ್ ನಿಮ್ಗೆ ಮಾಡ್ಕೊಡ್ತಾರೆ, ಅದರ್ ಬೆನಿಫಿಟ್ಸ್ ಲಾಂಗ್ ಟರ್ಮ್ ಮಾಡಿದ್ರೆ. ಸೊ ನೆಕ್ಸ್ಟ್ ಅದರ್ ಬೆನಿಫಿಟ್ಸ್ ಟೀಮ್ ಬಿಲ್ಡಿಂಗ್ ಆಪರ್ಚುನಿಟಿ, ಪಾರ್ಕಿಂಗ್ ಅವೈಲಬಲ್, ನಿಮ್ಮ ಹತ್ರ ವೆಹಿಕಲ್ ಅಲ್ಲೇ ಲೋಕಲ್ ಆಗಿದ್ರೆ ವೆಹಿಕಲ್. ಸೊ ನೋಡಿ ಇದು ನಾನು ಅದನ್ನ ಹೇಳಿದ್ದು, ಸೊ ಊಕೆನ್ ಅಪ್ಲೈ, ಇದು ಮೇನ್ ನೋಡಿ ನೀವು, ಯಾಕೆಂದ್ರೆ ಅದರಲ್ಲಿ ಲೋಕಲ್ ಲಾ ಇಲ್ಲ ಅಂದ್ರೆ ಸೊ ಹೊರಗಿಂದ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿರ್ತಾರೆ. ಊಕೆನ್ ಅಪ್ಲೈ ಬಂದ್ಬಿಟ್ಟು ನೋಡಿ, ಹೂ ಆರ್ ವ್ಯಾಲಿಡ್, ಸೆಕೆಂಡ್ ಪಾಯಿಂಟ್ ಅಲ್ಲಿ ಗೊತ್ತಾಗ್ಬಿಡುದು ವ್ಯಾಲಿಡ್ ಕೆನಡಿಯನ್ ವರ್ಕ್ ಪರ್ಮಿಟ್ ಯಾರ ಹತ್ರ ಇದೆ ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಸೊ ಬೇರೆಯವರು ಹೊರಗಿಂದ ನಾವು ಇಂಡಿಯಾದಿಂದ, ಬಾಂಗ್ಲಾದೇಶ, ಪಾಕಿಸ್ತಾನಿಂದ ಅಪ್ಲೈ ಮಾಡಕ್ ಆಗಲ್ಲ. ಇಫ್ ಯು ಆರ್ ನಾಟ್ ಅಥರೈಸ್ ಟು ವರ್ಕ್ ಇನ್ ಕೆನಡಾ, ಡೂ ನಾಟ್ ಅಪ್ಲೈ, ಅವರೇ ಮೆನ್ಷನ್ ಮಾಡಿದ್ರೆ ಅಪ್ಲೈ ಮಾಡಬೇಡಿ ಅಂತ, ಸರಿನಾ. ಸೊ ನೋಡಿ ಇದೇ ತರನೇ ಎಲ್ಲಾ ಪೊಸಿಷನ್ಗೂ ನೀವು ಚೆಕ್ ಮಾಡ್ಕೊಂಡು ಅಪ್ಲೈ ಮಾಡಿ. ಸೊ ನೀವು ಒಂದು ತೋರಿಸಿದ್ರೆ ಸಾಕು, ಅದ್ರ ನಾನು ಎರಡು ತೋರಿಸಿದ್ದೀನಿ. ಸೊ ಮೇನ್ ನೀವು ನೋಡ್ಬೇಕಾದ್ರೆ ಸ್ಯಾಲ್ರಿ ನೋಡ್ಬೇಕು, ಮತ್ತೆ ನೀವು ಇದು ಲೋಕಲ್ ವೇಕೆನ್ಸಿನ ಇಲ್ಲ ಹೊರಗಿಂದ ಅಪ್ಲೈ ಮಾಡ್ಬೇಕಾದ್ರೆ ಅದನ್ನು ನೋಡ್ಕೊಳ್ಳಿ, ಮತ್ತೆ ನಿಮ್ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು, ಅದಕ್ಕೆ ನಿಮ್ಗೆ ಮ್ಯಾಚ್ ಆಗುತ್ತೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಚೆಕ್ ಮಾಡ್ಕೊಂಡ ಮೇಲೆ ನಿಮ್ದು ಒಳ್ಳೆ ಸಿ ವಿ ಮತ್ತೆ ರೆಸ್ಯೂಮ್ ರೆಡಿ ಮಾಡ್ಕೊಳ್ಳಿ. ಸೊ ರೆಸ್ಯೂಮ್ ಬಂದ್ಬಿಟ್ಟು ನೀವು ಎಲ್ಲ ಜಾಬ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಅದಕ್ಕೆ ತಕ್ಕಂತೆ ನೀವು ಚೇಂಜ್ ಮಾಡ್ತಾನೆ ಇದೆ, ಯಾಕಂದ್ರೆ ಒಂದೇ ರೆಸ್ಯೂಮ್ನ ಅಪ್ಲೋಡ್ ಮಾಡಬೇಡಿ. ಸೊ ಅದು ನಿಮಗೆ ಶಾರ್ಟ್ ಲಿಸ್ಟೆಡ್ ಆಗಲ್ಲ. ಸೊ ಅವ್ರು ಏನೇನು ಕೊಟ್ಟಿರ್ತಾರೆ ಅದಕ್ಕೆ ಮ್ಯಾಚ್ ಆಗೋ ತರ ನೀವು ಅಪ್ಲೋಡ್ ಮಾಡಿ. ಸೊ ಈವನ್ ನೀವು ಕವರ್ ಲೆಟರ್ನು ಅಷ್ಟೇ. ಸೊ ಅದ್ರಲ್ಲಿ ಬಂದ್ಬಿಟ್ಟು ಕವರ್ ಲೆಟರ್ ಅಲ್ಲಿ ಕಂಪನಿ ನೇಮು, ನಿಮ್ ಡೆಸಿಗ್ನೇಷನ್ ಎಲ್ಲ ಇರುತ್ತೆ, ಅದಕ್ಕೆ ತಕ್ಕಂಗೆ ಎಲ್ಲ ಕಂಪನಿ ನೇಮು ಮತ್ತೆ ಡೆಸಿಗ್ನೇಷನ್ ಎಲ್ಲ ಚೇಂಜ್ ಮಾಡ್ತಾ ಇರಿ. ಸೊ ಇಲ್ಲಾಂದ್ರೆ ಮತ್ತೆ ಹಳೇದು ಯಾವ್ದೋ ಒಂದು ಕಂಪನಿ ಆಗಿರ್ತೀರ ಅದನ್ನೇ ಎಲ್ಲದಕ್ಕೂ ಅಪ್ಲೋಡ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ಸರಿನಾ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಸೊ ನಿಮಗೆ ಏನಾದ್ರು ಇನ್ನೂ ಏನಾದ್ರೂ ನಿಮಗೆ ಡೀಟೇಲ್ಸ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ಇದು ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ ಏನಕ್ಕೆ ಅಂತ ಹೇಳಿ ಡಿಸ್ಲೈಕ್ ಮಾಡಿ ಕಮೆಂಟ್ ಮಾಡಿ, ಸರಿನಾ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್, ಟೇಕ್ ಕೇರ್, ಲವ್ ಯು ಗಾಯ್ಸ್.